ನಮಸ್ತೆ, ನಾನು ಡಾಕ್ಟರ್ ಜ್ಯೋತ್ಸ್ನಿ ಟೆಲ್ಲಿಸ್, ಮಕ್ಕಳ ಹಾಗೂ ನವಜಾತ ಶಿಶು ತಜ್ಞೆ. ಇವತ್ತು ನಾವು ಕೆಮ್ಮಿನ ಬಗ್ಗೆ ತಿಳಿಯೋಣ. 2 ತಿಂಗಳ ಮಗು ಕೆಮ್ತಾ ಇದೆ ಅಂತಂದ್ರೆ ತಕ್ಷಣ ನೀವು ನಿಮ್ಮ ವೈದ್ಯರ ಬಳಿಗೆ ಹೋಗ್ಬೇಕು. ಮಗು ಕೆಮ್ತಾ ಇದೆ, ಕೆಮ್ಮಿನ ಜೊತೆಗೆ ಕೈ ಕಾಲು ಕೂಡ ನೀಲಿ ಬಣ್ಣ ಆಗ್ತಾ ಇದೆ, ತಕ್ಷಣ ನೀವು ನಿಮ್ಮ ಡಾಕ್ಟರ್ ಹತ್ರ ಹೋಗ್ಬೇಕು. ಮಗು ಕೆಮ್ತಾ ಇದೆ, ಸಡನ್ ಆಗಿ ಎಚ್ಚರ ತಪ್ತಾ ಇದೆ, ಹಾಗಾದ್ರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಮಗು ಕೆಮ್ತಾ ಇದೆ, ಕೆಮ್ಮಿನ ಜೊತೆಗೆ ಉಸಿರಾಟದ ವೇಗ ಕೂಡ ಜಾಸ್ತಿ ಆಗ್ತಾ ಇದೆ, ಉಸಿರಾಟಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ ಅಂದ್ರೆ ನೀವು ತಕ್ಷಣ ನಿಮ್ಮ ವೈದ್ಯರ ಬಳಿ ಹೋಗ್ಬೇಕು. ಮಗು ಕೆಮ್ತಾ ಇದೆ, ಕೈ ಕಾಲು ಕೂಡ ತಣ್ಣಗಾಗಿದೆ ಅಂದ್ರೆ ನೀವು ನಿಮ್ಮ ಮಗುವನ್ನ ಕರ್ಕೊಂಡು ತಕ್ಷಣ ಡಾಕ್ಟರ್ ಬಳಿ ಹೋಗ್ಬೇಕು. ಕೆಮ್ಮು ದಿನದಲ್ಲಿ ಎಷ್ಟು ಕೆಮ್ಮಿದ್ರೆ ಕೆಮ್ಮಿಗೆ ಔಷಧಿ ಕೊಡ್ಬೇಕು? ರಿಸರ್ಚ್ ಪ್ರಕಾರ ದಿನದಲ್ಲಿ 11ಕ್ಕಿಂತ ಜಾಸ್ತಿ ಕೆಮ್ಮಿದ್ರೆ ಮಾತ್ರ ಆ ಕೆಮ್ಮಿಗೆ ಔಷಧಿಯನ್ನು ಕೊಡ್ಬೇಕಾಗಿ ಬರುತ್ತೆ. ಎಲ್ಲಾ ಸಿರಪ್ಗಳನ್ನು ಮಕ್ಕಳಿಗೆ ಕೊಡ್ಬೋದಾ? ಇಲ್ಲ. ಕೆಲವೊಂದು ಏಜ್ ಲಿಮಿಟ್ಸ್ ಇರುತ್ತೆ, ಆ ಏಜ್ ಲಿಮಿಟ್ ಪ್ರಕಾರನೇ ಆ ಕಾಫ್ ಸಿರಪ್ ನ ಕೊಡ್ಬೇಕಾಗಿ ಬರುತ್ತೆ. ಹಾಗಾಗಿ ಓವರ್ ದ ಕೌಂಟರ್ ನೀವು ಮೆಡಿಕಲ್ ಅಲ್ಲಿ ಹೋಗ್ಬಿಟ್ಟು ನಮ್ಗೆ ಕಾಫ್ ಸಿರಪ್ ಕೊಡಿ ಅಂತ ಕೇಳಕ್ ಹೋಗ್ಬಾರ್ದು. ನೀವು ನಿಮ್ಮ ಮಕ್ಕಳ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಕೆಮ್ಮನ್ನ ತೋರಿಸಿ ಪರೀಕ್ಷಿಸಿ ಅದಕ್ಕೆ ಸೂಕ್ತವಾದ ಸಿರಪ್ ಅನ್ನು ಕೂಡ ತಗೊಳ್ಬೇಕಾಗಿ ಬರುತ್ತೆ. ಕೆಮ್ಮಿನ ಸಿರಪ್ ಎಷ್ಟು ದಿನ ಯೂಸ್ ಮಾಡ್ಬೋದು? ಒಂದು 5 ದಿನ ಯೂಸ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಯೂಸ್ ಮಾಡ್ಬೇಕು ಅಂದ್ರೆ ನಿಮ್ಮ ವೈದ್ಯರನ್ನು ಕೇಳಬೇಕಾಗತ್ತೆ. ಕಾಫ್ ಸಿರಪ್ ನ ಹೇಗೆ ಯೂಸ್ ಮಾಡ್ತೀರಾ? ಅದ್ರ ಮೇಲೆ ಒಂದು ಮುಚ್ಚಳ ಇರುತ್ತೆ, ಅದರಲ್ಲೇ ಯೂಸ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಟ್ಯಾಪ್ ವಾಟರ್ ಅಲ್ಲಿ ರಿನ್ಸ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಅದಕ್ಕೆ ರೀಕ್ಯಾಪ್ ಮಾಡ್ಬೇಕಾಗಿ ಬರುತ್ತೆ. ಒಂದು ಕಾಫ್ ಸಿರಪ್ ತಗೊಂಡ್ಬರ್ತೀರಾ, 5 ದಿನ ಯೂಸ್ ಮಾಡ್ತೀರಾ, ಅದನ್ನ ತೆಗ್ದಿಡ್ತೀರಾ. ಎಷ್ಟು ದಿನದ ನಂತರ ಮತ್ತೆ ನೀವು ರೀಯೂಸ್ ಮಾಡ್ಬೋದು? ಮಿನಿಮಮ್ ಒಂದು 15 ದಿನ ಮೇಲೆ ಮತ್ತೆ ಕೆಮ್ಮಿದ್ರೆ ಹೊಸ ಸಿರಪ್ ನ ಬೈ ಮಾಡಿದ್ರೆ ಒಳ್ಳೇದು. ಯೂಶಲಿ ಕೆಮ್ಮಿಗೆ ವೈರಸ್ ಕಾರಣ ಆಗಿರುತ್ತೆ. ಹಾಗಾಗಿ ಒಂದು ವೈರಲ್ ಇನ್ಫೆಕ್ಷನ್ ಕಡಿಮೆ ಆಗೋದಿಕ್ಕೆ 1 ವಾರದಿಂದ 2 ವಾರ ತನಕ ಹಿಡಿಯುತ್ತೆ. ಹಾಗಾಗಿ ನಿಮ್ಮ ಮಗುವಿನಲ್ಲಿ ಕೆಮ್ಮು 2 ವಾರಕ್ಕಿಂತ ಜಾಸ್ತಿ ಇದ್ರೆ ನೀವು ನಿಮ್ಮ ಮಕ್ಕಳ ಡಾಕ್ಟರ್ನ ಭೇಟಿ ಆಗ್ಬೇಕಾಗಿ ಬರುತ್ತೆ. ನಿಮ್ಮ ಮಕ್ಕಳಲ್ಲಿ ಕೆಮ್ಮು ಹಾಗೂ ಇತರ ಲಕ್ಷಣಗಳು ಕಂಡಿದ್ದಲ್ಲಿ ನಿಮ್ಮ ಹತ್ತಿರದಲ್ಲಿರುವ ವೈದ್ಯರನ್ನು ಸಂಪರ್ಕಿಸಿ. ಧನ್ಯವಾದಗಳು.